ಸಿಟ್ ಡೌನ್. ಓಕೆ ಬೈ. ಅವಾಗ ಅವಾಗ ವಿಸಿಟ್ ಮಾಡೋ ಪ್ಲೇಸ್ ಅಂದರೆ ಧರ್ಮಸ್ಥಳ, ಕುಕ್ಕೆಗೆ ಇಲ್ಲಾಂದ್ರೆ ಉಡುಪಿಗೆ ಹೋಗ್ಬೇಕಾದ್ರೆಲ್ಲ ನಾವು ಈ ರೋಡಲ್ಲೇ ಹೋಗೋದು. ಸ್ವಾಗತ. ಈಚೆನ ಅದು ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ ಗೈಸ್, ಯಾವ ಹುಡುಗಿರ್ಗಿಂತನೂ ಕಡಿಮೆ ಇಲ್ಲ ಮುತ್ತಣ್ಣ. ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ನಿಖಿಲಿಶ ವ್ಲಾಗ್ಸ್. ಮಳೆ ಇಲ್ಲ, ಬಿಸಿಲಿಲ್ಲ, ಆದರೂ ಛತ್ರಿ ಇಟ್ಕೊಂಡು ಪೋಸ್ ಕೊಡ್ತಾ ಇದ್ದೀನಿ. ಸೊ ಛತ್ರಿ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ಮಡಿಕೇರಿಗೆ ಹೋಗ್ತಾ ಇದ್ದೀವಿ ಗೈಸ್, ಬಟ್ ಮಳೆ ಇಲ್ಲಿಲ್ಲ, ಅಲ್ಲಿ ಬಂದರೆ ಸಾಕು ಅಂತ ಅಂದ್ಕೊಂಡಿದ್ದೀವಿ. ಒನ್ ಡೇ ಟ್ರಿಪ್ ಥರ ಇರಲಿ, ಔಟಿಂಗ್ ಇರಲಿ ಅಂತ ಹೋಗ್ತಾ ಇದ್ದೀವಿ. ಸೊ ನಾಳೆ ಕಾಲೇಜ್ ಇದೆ, ಹೋಗಿ ಎಲ್ಲ ಪ್ಲೇಸಸ್ನು ನೋಡಿಕೊಂಡು ಬರೋಣ. ಸೊ ನಮ್ಮ ಜೊತೆ ಇದ್ದಾರೆ ನಿಖಿಲ್ ರವೀಂದ್ರ ಅವರು. ಹಾಯ್ ಇರಿ. ಬೈತಾನೆ ಆಮೇಲೆ, ಕಲರ್ ಅದು ಚೆನ್ನಾಗಿ ಬರಲಿಲ್ಲ ಅಂದರೆ. ಹಾಯ್ ನೋಡಿ, ಇಲ್ಲೇ ಆರ್ ಅಂತ ಬರ್ಕೊಬಿಟ್ಟಿದ್ದಾರೆ ರವೀಂದ್ರ ಅವರು. ಹಾಂ ಇವರೇ ಹೋಗೋಣ ಮಡಿಕೇರಿಗೆ ಅಂದವರು ಫಸ್ಟ್ ಟೈಮು. ಹಾಂ ಹೇಳಿ ಅಣ್ಣ. ಏನೇ? ಏನಿಲ್ಲ ಬಿಡು, ಮಳೆ ಬರಲಿದ್ರೆ ಸಾಕು ಇವಾಗ. ಸೊ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ಆಮೇಲೆ ತೋರಿಸ್ತೀನಿ, ಹಿಡ್ಕೊ. ಸೊ ನಮ್ಮೊಂದಿಗೆ ಇದ್ದಾರೆ ಸೌಜನ್ಯ, ರಚಿತಾ, ಉಮೇಶ್. ಆಗಲೇ ತೋರಿಸ್ತೀವಿ ಅವ್ರನ್ನ ಇಲ್ಲಿ. ಹಲೋ, ಏನೋ ಸಮಾಚಾರ ಇಲ್ಲಿ ನಿಮ್ಮ ಕನ್ನಡಕ ಇಲ್ಲಿ. ಹಾಂ ಬಿಡ್ಬಿಡಿ, ಒಂದು 5 ಸ್ಟೋರಿ ಬರುತ್ತೆ ಗೈಸ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡೋರು ನೋಡಿ ಮುತ್ತಣ್ಣ ಅವ್ರದ್ದು. ಸೊ ಇವಾಗ ಹೊರಟಿದ್ದೇವೆ. ಇವ್ರಿಗೇನಿಲ್ಲ ಬಿಡಿ, ಅಲ್ಲೇ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು, ಅದೇ ವೆದರಲ್ಲಿ ಇದ್ದವರು. ಸೊ ನಮಗೆ ಸ್ವಲ್ಪ ಎಕ್ಸೈಟ್ಮೆಂಟ್, ಈ ವರ್ಣನೂ ಅಷ್ಟೇ ಅದೇ ಊರು. ಸೊ ಕರೆಕ್ಟಾಗಿರೋರನ್ನ ಕರ್ಕೊಯ್ತಿದ್ದೀವಿ. ಯಾವ್ಯಾವ ಪ್ಲೇಸಿಗೆ ಕರ್ಕೋಗ್ತೀರ ಇವಾಗ? ಮಲ್ಲಳ್ಳಿ ಫಾಲ್ಸ್. ಹಾಂ ಮಲ್ಲಳ್ಳಿ ಫಾಲ್ಸ್ ಅಲ್ಲಿ ಬಿಡ್ತಾರೆ ಈಗ. ಓಕೆ, ಮತ್ತೆ ಇನ್ನೆಲ್ಗೆ? ಸುಮ್ನೆ ರೋಡಲ್ಲಿ ಹೋಗಿ ರೋಡಲ್ಲಿ ಬರೋದು. ಯಾವ್ದಾದ್ರು ಒಂದ್ ಪ್ಲೇಸ್ ಹೋಗ್ಲೇಬೇಕು, ನೋಡೋಣ. ಚೈಲ ನಾನು ನೋಡಿದ ತಕ್ಷಣ ಅನ್ಕಂಡೆ ಚೆನ್ನಾಗಿಲ್ಲ ಅಂತ. ತಿಂಡಿ ಮಾಡ್ತಾ ಇದ್ದಾರೆ ಮುತ್ತಣ್ಣ, ಮಸಾಲೆ ದೋಸೆ. ಇವರಿಬ್ಬರಿಗೆ ಕಾಫಿ ಮನೇಲೇ ತಿನ್ಕೊ ಬಂದ್ಬಿಟ್ಟವ್ರೆ. 8 ಗಂಟೆಗೆ ತಿಂದು ಅಭ್ಯಾಸ. ಚೆನ್ನಾಗಿಲ್ವಾ? ಮಳೆ ಬರ್ತಾ ಇಲ್ಲ ಗೈಸ್, ಅದೇ ನನಗೆ ಬೇಜಾರಾಗ್ತಾರ ವಿಷಯ ಅಂದರೆ. ಅಲ್ಲಾದರೂ ಬರಲಿ, ಬರುತ್ತಾ ನಿಮ್ಮೂರಲ್ಲಿ? ಇವರೂರು ಕುಶಾಲನಗರ, ಅವರೂರು ಸೋಮಾರಪೇಟೆ, ಇವರೂರು ಗೋಣಿಕೊಪ್ಪ. ಅದೊಂದು ದಿಕ್ಕು, ಇದೊಂದು ದಿಕ್ಕು, ಇದೊಂದು ದಿಕ್ಕು ತಾನೆ, ಮೂರು ಒಂದೊಂದು ದಿಕ್ಕು. ನಾವು ಮೈಸೂರವರು ಅಷ್ಟೇ. ಮಧು ಅಣ್ಣ ದಿಶಾ ಧರ್ಮಸ್ಥಳಕ್ಕೆ ಹೋಗಿ ಬರ್ತಾ ಬಂದಿದ್ವಿ. ಒಂದು ಇರುವೆನೂ ಇರಲಿಲ್ಲ. ಇವಾಗ ನೋಡಿದ್ರೆ ಬರೀ ಜನ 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 ಜನ, ಜಾತ್ರೆ ನೋಡಿ ಎಲ್ಲ ಕಡೆ ಜನ. ಬಟ್ ಇಲ್ಲಿ ಚೆನ್ನಾಗಿದೆ ವ್ಯೂ, ಕಾಣಿಸ್ತಿದ್ಯಾ? ಅವನಿಗೆ ಜನ ಇದ್ರೆ ಆಗಲ್ಲ ಹೋಯ್ತವ್ನೆ. ಹಾಂ ನೀವು ಮಾಡ್ಕೊಂಡ್ರೆ ಮೇಡಮ್ ವೀಡಿಯೋಸ್ನ? ಹಾಂ ಮಾಡ್ತಾ ಇದ್ದೀನಿ. ಹಾಂ ಮಾಡಿ, ಇವತ್ತೇ ಬಿಡಿ. ಒಂದು ತಿಂಗಳು ಹಿಂದೆ ಮಾಡಿರೋ ವೀಡಿಯೋನ ಇನ್ನೂ ಬಿಟ್ಟಿಲ್ಲ. ಇಲ್ಲ ಬೇರೆ ವೀಡಿಯೋ ಇತ್ತಲ್ಲ, ಹಂಗಾಗಿ ಅದು ಸ್ವಲ್ಪ ಮಿಸ್ ಆಗ್ಬಿಡ್ತು. ಓಕೆ ಅಣ್ಣ. ಶೆಲ್ಲಿ, ಇವಾಗ ನಮ್ಮ ಅಣ್ಣಂಗೆ ವಾಶ್ರೂಮ್ಗೆ ಹೋಗ್ಬೇಕಿತ್ತು, ಹಾಗಾಗಿ ಸುಮ್ಮನೆ ಜ್ಯೂಸ್ ಕುಡೀರಿ ಅಂತ ನಿಲ್ಲಿಸ್ತಾ ಈಗ ಒಂದು ಜಲ್ಲಿ ತಗೋತಾ ಇದ್ದೀನಿ. ಇದು ಎಲ್ಲೇ ಹೋದರೂ ನಾನು ಯಾವ್ದಾದ್ರು ಊಟಕ್ಕೆ ನಿಲ್ಲಿಸಿದ್ರೆ ತಗೊಂಡೇ ತಗತ್ತೀನಿ. ಇನ್ನೇನೈತೆ? ಆ ಮಸಾಲೆ ಈ ಮಸಾಲೆ ಅಡುಗೆದೆಲ್ಲ ಇರೋದು.
ಒಳ್ಳೇದು. ಅದೇ ಗೊತ್ತಾಗ್ತಲ್ಲ ಡ್ರೈ ಫ್ರೂಟ್ಸ್ ಇದ್ರಲ್ಲಿ ಇದೆ. ಡ್ರೈ ಫ್ರೂಟ್ಸ್ ಇಲ್ಲ ಅಂತ. ಮತ್ತೇನದು ಇದು ಬಾದಾಮಿ. ಅವಾಗ ಅವಾಗ ವಿಸಿಟ್ ಮಾಡೋ ಪ್ಲೇಸ್ ಅಂದ್ರೆ ಧರ್ಮಸ್ಥಳ, ಕುಕ್ಕೆಗೆ, ಇಲ್ಲಾಂದ್ರೆ ಉಡುಪಿಗೆ ಹೋಗ್ಬೇಕಾದ್ರೆಲ್ಲ ನಾವು ಈ ರೋಡಲ್ಲೇ ಹೋಗೋದು. ಸೊ ಹಾಗಾಗಿ ನಮ್ಮ ಅಣ್ಣಗೆ ಒಂಥರ ಫೇವ್ರೆಟ್ ಸ್ಪಾಟ್ ಇದ್ದಂಗೆ ಇದು. ಇಲ್ಲಿ ಬಂದು ಏನಾದರೂ ತಿನ್ಕೊಂಡು ಹೋಗ್ತಿದ್ವಿ. ಓಹೋ ಹಾಯ್ ಹಾಯ್ ಬಾ ಬಾ ಕಾಫಿ ಕುಡಿ ಬಾ. ಎಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ ಗೈಸ್, ಯಾವ ಹುಡುಗಿರ್ಗಿಂತನೂ ಕಡಿಮೆ ಇಲ್ಲ ಮುತ್ತಣ್ಣ. ಹಾಕಿದ್ರ ಎಷ್ಟು ಸ್ಟೋರಿ ಆಯ್ತು? ಮ್ಯಾಗಿ ತಿಂತಿದ್ದೀರಾ? ಬಿಸಿ ಬಿಸಿ ಆಯ್ತಾ? ಆಮೇಲೆ ತಿಂತೀನಿ. ನಾನೀಗ ತಂದೂರಿ ತಿಂದೆ, ಅಷ್ಟು ಚೆನ್ನಾಗಿರ್ಲಿಲ್ಲ. ಅದು ಒಂಥರ ಆಯ್ತಾಯ್ತು ಅಂತ ಎಲ್ಲ ಈ ಘಾಟ್ ಸೆಕ್ಷನಲ್ಲಿ ಹಿಂಗೆ ಹಿಂಗೆ ಬೆಳೆಸ್ಕೊ ಬಂದು. ಚೆನ್ನಾಗೈತಾ? ಸೂಪರ್ ಅಣ್ಣ. ನಿಮ್ಮನ್ನೇ ಮರ್ತು ಬಿಟ್ಟಿದ್ದೀನಿ, ಯಾರ ಹತ್ರನೋ ಫೋಟೋಗೆ ಕೊಡ್ತಿದ್ದೆ ಫೋನ್ನ. ಫೋಟೋ ತಕ್ಕೊಡಿ ಅಂತ. ಹ್ಞೂ ಬನ್ನಿ. ಚೆನ್ನಾಗೈತಾ? ನೆಕ್ಸ್ಟ್ ಹಿಂಗೆ ಯಾಕೆ ದ ಬೇಡ ಬಿಡು, ಬಾಯಲ್ಲಿ ಹೇಳ್ಬಾರ್ದು. ಸರಿಯಾಗೈತೆ ಕಣಣ್ಣ, ತಗಾಳಿ. ಏನದು, ಬಾಲ್ ಇಲ್ವಾ? ತಗಾಳಿ. ಇದು ಬಾಲ್ ಇಲ್ವಾ ಅಣ್ಣ ಕಚ್ಚೋದಕ್ಕೆ? ಏನಿದು? ಓ ಮಂಗಳೂರು. ಚೆನ್ನಾಗೈತಾ? ಓ ಇವ್ರು ನೋಡಿ, ಇವ್ರಿಗೆ ಏನಾದ್ರು ಹಾಕು, ಬಿಸ್ಕೆಟ್ ಹಾಕು. ಹಾಯ್ ಗುಂಡ ಚಂಪು, ಇದು ಚಂಪು, ಇದು ಗುಂಡ. ಹೌದಾ? ಹಂಗಾರೆ ಅದು ಗುಂಡ, ತಿಂದಿರೋದು ಗುಂಡ. ನೋಡಿ ಗೈಸ್, ಅಲ್ಲಿ ವೆದರ್ ನೋಡಿ ಮಸ್ತಾಗಿದೆ, ಬಟ್ ಮಳೆ ಬರ್ತಾ ಇಲ್ಲ. ಕೊಡೆ ತಂದಿದ್ದೆ ನಾನು. ಕೊಡೆ ತಂದಿದ್ದೆ, ವೇಸ್ಟ್ ಆಯ್ತು. ಒಂದ್ ಕೊಡೆ ಹಿಡ್ಕೊಂಡು ಮುತ್ತಣ್ಣನ ಹತ್ರ ವಿಡಿಯೋ ಮಾಡ್ಸೋಣ ಅಂದ್ರೆ ಆಯ್ತಾ ಇಲ್ಲ. ಇದೇ ಜಾಗದಲ್ಲಿ ನಾನು ಮಧು ಮಾಡಿದ್ವಿ ಒಂದ್ ವಿಡಿಯೋನ. ಗೈಸ್, ನಾವಿವಾಗ ಬಂದಿದ್ದೇವೆ ನಿಸರ್ಗಧಾಮಕ್ಕೆ. ನಿಸರ್ಗಧಾಮಕ್ಕೆ ಬಂದಿದ್ದೇವೆ. ಏನು ಎತ್ತ ಒಂದು ಗೊತ್ತಿಲ್ಲ. ಬರಬೇಕು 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 ಅಂತ ಅನ್ಕೋತಾನೆ ಇದ್ವಿ. ಸೊ ಇವತ್ತು ಬಂದಿದ್ದೀವಿ. ನಾನು ಹತ್ರ ಹತ್ರ ಹೋದಾಗ ದೂರ ದೂರ ಹೋಗೋದು. ಬರೀ ಅಂಗಡಿಗಳೇ ಐತೆ? ಒಳಗೆ ಬೇರೆ ಒಳಗೆ ಬೇರೆ ಇದೆಯಾ? ಗೈಸ್, ಇವಾಗ ನಾವಿದ್ದೇವೆ ನಿಸರ್ಗಧಾಮದಲ್ಲಿ. ಸೊ ಹಿಂಗೆ ತಿರುಗಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ಏನಂದರೆ ನಿಸರ್ಗಧಾಮಕ್ಕೆ ಬರಬೇಕು ಬರಬೇಕು ಅಂತ ಸುಮಾರು ಟೈಮಿಂದ ಅನ್ಕೋತಾ ಇದ್ವಿ. ಒಂದು ಕ್ಲೋಸ್ ಆಗಿರ್ತಿತ್ತು, ಒಂದು ಏನೋ ಇದರಿಂದ ಹೊರಟೋಗ್ತಾ ಇದ್ವಿ. ಬಟ್ ಇವತ್ತು ಬಂದಿದ್ದೇವೆ, ನೋಡೋಣ ಏನೇನಿದೆ ಅಂತ. ನನಗೆ ಇಲ್ಲಿ ಪ್ರಾಣಿಗಳಿದೆಯಲ್ಲ, ಕೈ ಮೇಲೆ ಹತ್ತಿಸ್ಕೋಬೇಕು ಅಂತ ಅನ್ನಿಸ್ತಾ ಇದೆ, ಭಯನೂ ಇದೆ. ನೋಡೋಣ. ಸ್ವಾಗತ. ಈಚೆನಾದು ಏನೇನು ಪ್ರಾಣಿ ಐತೆ? ಏನು ಕೇಳಿಲ್ಲ. ಉಸುಮಿ, ಅದೇ ಉಸುಮಿ, ಉಸಿರು ಹುಳ್ಳಿ ಅಂತಾರಲ್ಲ ಅದೇ ಉಸಿರು ಹುಳ್ಳಿ. ಹಾಂ ಉಸಿರು ಹುಳ್ಳಿನ ಅದೇ ಇಷ್ಟ ಹುಡುಗ ಕೈಯೆಲ್ಲ. ಹಾಂ ಅಂತಾರೆ. ಹೌದು ಜಿಂಕೆ ಅದು. ಗೈ ಸಿಂಹನೇ ಬಿಟ್ಟಿಲ್ಲ ಇವರು, ಜೊತೆಗೆ ಇದ್ರು ಜೊತೆ ಬಿಡು ಸಿಂಹನ. ಅಲ್ಲೇ ಅಳಿಸ್ನೇಣ ಐತೆ ಅಪ್ಪ, ಎರಡು ತಿನ್ಕೋತಾ ಇದ್ವು ಹಂಚ್ಕೊಂಡು. ನನ್ ಮೂಸು ನೋಡ್ತಿರ್ಲಿಲ್ಲ ಅದು ತಿನ್ಸೋರು ಅಳಿಸ್ನೇಣ್ಣ. ಏನಿದೆ ಇವಾಗ? ನಾನಿವಾಗ ಹೋಗ್ತಾ ಇದ್ದೀನಿ
ಜೊತೆಗೆ ಸೌಜು ರಚಿತನು ಇದ್ದಾರೆ. ಸಿಡೋಣ. ಓಕೆ ಬೈ. ಅಲ್ಲ ಮೇಡಮ್, ಉಪ್ಪರ್ ಪಕ್ಕಡೆ ಉಪ್ಪರ್ ಉಪ್ಪರ್ ಇಲ್ಲಿ ಇಟ್ಕೊಳ್ಳಿ ಅಂತ ಮೇಲ್ಗಡೆ. ಜಂಪ್ ಮಾಡಿ, ಜಂಪ್ ಜಂಪ್. ಸೊ ಗೈಸ್, ನೆನ್ನೆ ಬಂದು ಮಲ್ಕೊಂಡು ರೆಸ್ಟ್ ಎಲ್ಲ ಮಾಡಿ ಸೊ ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ ನಮ್ಮ ಜಿಮ್ ಬಾಯ್ ಏನೇನೋ ಕಾಸ್ಟ್ಯೂಮ್, ನಾನು ಲೆಗ್ಗಿನ್ಸ್ ಹಾಕೊಂಡವನೇ ಗೈಸ್. ಅವಂದೇ ಅಂತೆ, ಏನೋ ಹೊಸದು ಹುಡುಗರ ಲೆಗ್ಗಿನ್ಸ್ ಅಂತೆ ಇದು ಜಿಮ್ಗೆ. ಸೊ ಹಾಗೆ ನನಗೆ ಏನೇನೋ ಆರ್ಡರ್ ಮಾಡಿದ್ದಾರೆ ತೆಗಿ ಇಲ್ಲಿ ನೋಡಿ, ಇಲ್ಲೆಲ್ಲ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಇದನ್ನ ಹಿಂಗಿಡ್ಕೊಂಡು ಎಳಿಬೇಕಂತೆ. ಸೊ ನಾನು ಏನು ಏನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ದಪ್ಪ ಸ್ಟಾರ್ಟ್ ಮಾಡ್ತಿದ್ದೀನಿ ಗೈಸ್. ಮಂಡೆಯಿಂದ ನಾನು ಮನೇಲೆ ವರ್ಕೌಟ್ ಎಲ್ಲ ಮಾಡಿ ಮನೇಲೆ ಅಂದರೆ ಏನು ಮಾಡಿಸ್ತಾನಂತೆ ನಮ್ಮಣ್ಣ. ಪ್ರೋಟೀನ್ ಎಲ್ಲ ತಗೊಂಡು ಮನೇಲೇ ಮಾಡಿ ಮನೇಲೇ ಪ್ರಿಪೇರ್ ಮಾಡಿ, ಅದೇ ಬಾದಾಮು ಗೋಡಂಬಿ ಏನು ಇನ್ನೇನೇನೋ ಅದೇನೇನೋ ಗೈಸ್. ಒಟ್ಟಿನಲ್ಲಿ ನಾನು ಯಾವುದೇ ಒಂದು ಬ್ಲಾಗ್ ಮಾಡ್ತಾ ಇದ್ರು ಅಲ್ಲಿ ಅದರಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನೆಕ್ಸ್ಟು ಸೋಮವಾರದಿಂದ ಸ್ಟಾರ್ಟ್ ಮಾಡ್ತೀನಿ, ಒಂದು ತಿಂಗಳಲ್ಲಿ ನನ್ನ ದಪ್ಪ ಮಾಡ್ತೀನಿ, ದಪ್ಪ ಮಾಡಿಸ್ತೀನಿ ಅಂತ ಹೇಳಿದ್ದಾನೆ. ನೋಡೋಣ ಇಲ್ಲಿ. ಹಾಗೆ ಇದು ಡಂಬಲ್ ತರಿಸಿದ್ದಾರೆ 5 kg. ಏನಿಲ್ಲ ಗೈಸ್, ಎತ್ಬೋದು, ಆರಾಮಾಗಿ ಎತ್ಬೋದು. ಒಂದು 3 ಎತ್ತಿದ ತಕ್ಷಣ ಕೈ ನೋವು ಬರುತ್ತೆ. ಸೊ ನೋಡೋಣ ಎಷ್ಟು ದಿನದಲ್ಲಿ ಎಷ್ಟು ದಪ್ಪ ಮಾಡಿಸ್ತಾನೆ ಅಂತ. ಸೊ ನನಗೂ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ನಾನು. ಅಷ್ಟೇ ಗೈಸ್, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮೆಲ್ಲ ವ್ಲಾಗ್ಸನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಟು ಎನ್ ಆರ್ ಟಾಕೀಸ್ ಮಧುಗೌಡ ಯೂಟ್ಯೂಬ್ ಚಾನಲ್, ನಿಶಾನಿಕಿಲ್ ವ್ಲಾಗ್ಸ್ ಹಾಗೂ ಎನ್ ಆರ್ ಪ್ರೊಡಕ್ಷನ್ ಹೌಸ್. ಬಾಯ್, ಗುಡ್ ನೈಟ್.